ಕರ್ಕೊಂಡ್ಬಂದು ಏಳು ದಿವಸ ಪೂಜೆ ಮಾಡಿ ಆ ರಾಮಚಂದ್ರ ದೇವರ ತೀರ್ಥವನ್ನು ರಾಯರಿಗೆ ಕೊಟ್ಟು ಇದು ಮಾಡ್ತಾರಲ್ಲ ಆ ಒಂದು ಪುಣ್ಯದ ಫಲವೇ ಶ್ರೀ ರಾಘವೇಂದ್ರ ಸಪ್ತಾಹ ಮಹೋತ್ಸವ ವರ್ಷ ವರ್ಷಕ್ಕೂ ಕೂಡ ವಿಶೇಷ ರೀತಿಯಿಂದ ಆಚರಣೆಗೊಳ್ಳತಕ್ಕಂಥದ್ದಾಗಿದೆ ಅಂತಹ ಶ್ರೀಪಾದಂಗಳವರಿಗೆ ನಾವು ಯಾವ ಥರವಾಗಿರ್ತಕ್ಕಂಥ ಪ್ರತ್ಯುಪಕಾರ ಮಾಡಲಾರ್ವೆ ಕೇವಲ ಭೂಯಿಷ್ಠ ಅಂತೆ ನಮೋಕ್ತಿ ವಿಧೇಮ ಅಂತಕ್ಕಂಥ ನಮಸ್ಕಾರ ಪೂರ್ವಕವಾಗಿ ಸಾಷ್ಟಾಂಗ ನಮಸ್ಕಾರ ಮಾಡೋದೇ ನಾವು ಅವರಿಗೆ ಸಲ್ಲಿಸ್ತಕ್ಕಂಥ ಉಪಕಾರವಾಗಿದೆ ಆ ಒಂದು ನಿಟ್ಟಿನಲ್ಲಿ ನಮ್ಮ ರಾಘವೇಂದ್ರ ಸಪ್ತಾಹ ಕಾರ್ಯಾಚರಣಾ ಸಮಿತಿ ಪರವಾಗಿ ಶ್ರೀಪಾದಂಗಳವರಿಗೆ ನಮ್ಮ ಅಲ್ಪ ಕಾಣಿಕೆ ನ ಕರ್ಮಣಾನ ಪ್ರಜಯಾಧನೇನ ತ್ಯಾಗೇನೈಕೇ ಅಪ್ರದತ್ವಮಾನಶುಃ ಪರೇಣ ನಾಗಂ ನಿಹಿತಂ ಗುಹಾಯಾಂ ವಿಭ್ರಾಜತೆ ತದ್ಯತಯೋ ವಿಶಂತಿ ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥಾ ಸನ್ಯಾಸ ಯೋಗಾದ್ಯತಯ ಶುದ್ಧ ಸತ್ವಾಃ ತೇ ಬ್ರಹ್ಮ ಲೋಕೇ ತು ಪರಾಂತಕಾಲೇ ಪರಾಮೃತಾನುಚ್ಯಂತಿ ಸರ್ವೇ ದಕ್ರಂ ವಿಪಾಪಂ ಪರಮೇಶ್ವಭೂತಂ ಯತ್ ಪುಂಡರೀಕಂ ಪುರಮಧ್ಯ ಸದ್ಗುಸ್ತಂ ತತ್ರಾಪಿ ದಕ್ರಂ ಗಗನಂ ವಿಶೋಕಸ್ತಸ್ಮಿನ್ ಯದಂತಸ್ತದುಪಾಸಿತವ್ಯಂ ಯೋ ವೇದಾದೋ ಸ್ವರ ಪ್ರೋಕ್ತೋ ವೇದಾಂತೇಜ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಸ ಯಃ ಪರಸ್ಸ ಮಹೇಶ್ವರಃ ಈ ಕಾರ್ಯಕ್ರಮದ ಕೊನೆಯ ಭಾಗ ಪರಮಪೂಜ್ಯ ಶ್ರೀಪಾದಂಗಳವರ ಅನುಗ್ರಹ ಸಂದೇಶ ಅದಕ್ಕಿಂತ ಮುಂಚೆ ಸಂಕ್ಷಿಪ್ತದಲ್ಲಿ ಒಂದು ಧನ್ಯವಾದ ಸಮರ್ಪಣೆ ಈ ರಾಘವೇಂದ್ರ ಸಪ್ತಾಹ ಮಹೋತ್ಸವವನ್ನು ಬಾಗಲಕೋಟೆಯಲ್ಲಿ ನಡೆಸಬೇಕು ಅಂತ ಸುಮಾರು 8 ವರ್ಷಗಳ ಹಿಂದೆ ಪರಿಮಳಾಚಾರ್ಯರು ಪ್ರಸ್ತಾವನೆ ಇಟ್ಟಿದ್ದರು ಆದರೆ ಇಲ್ಲಿಯ ಅನೇಕ ಸನ್ನಿವೇಶಗಳು ಮುಳುಗಡೆ ಇತ್ಯಾದಿಗಳಿಂದ ಅಷ್ಟು ಉತ್ಸಾಹ ತೋರಿಸಿರಲಿಲ್ಲ ಆದರೆ ನಮ್ಮ ಬಿಂದಾಚಾರ್ಯರು ಕುಷ್ಟಗಿಗೆ ಪ್ರವಚನಕ್ಕೆ ಹೋದಾಗ ಶಶಿ ದೇಶಪಾಂಡೆಯವರು ಈ ಸಪ್ತಾಹ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲಿಕ್ಕೆ ಹೋದಾಗ ಮಾಡಿದ ಪ್ರಸ್ತಾವನೆಯ ಹಿನ್ನೆಲೆಯಲ್ಲಿ ಅದು ಈ ವರ್ಷ ಈ ಊರಿನಲ್ಲಿ ಈ ಕಾರ್ಯಕ್ರಮ ನಡೆಯೋದು ಅಂತ ಅದು ರಾಯರು ಒಂದು ನಿರ್ಣಯವನ್ನು ಕೊಟ್ಟು ಮಾಡಿಸಿದ್ದಾರೆ ಯಾರಿಗೆ ಅಂತ ಕೃತಜ್ಞತೆ ಸಲ್ಲಿಸೋದು ಆದರೆ ಈ ಕಾರ್ಯಕ್ರಮವನ್ನು ಎಲ್ಲರ ಮನಸ್ಸಿನಲ್ಲಿ ನಿಂತು ಯಶಸ್ವಿಯಾಗಿ ಆಗುವಂತೆ ವಿಶೇಷವಾಗಿ ಅನುಗ್ರಹಿಸಿದವರು ರಾಯರು ಮೊನ್ನೆ ಒಂದು ಕಾರ್ಯಕ್ರಮ ನಡೀತಾ ಇರುವಾಗ ಮಳೆ ಬರಲಿಕ್ಕೆ ಶುರು ಆಯಿತು ಪರಿಮಳಾಚಾರ್ಯರು ಬಂದು ರಾಯರ ಮುಂದೆ ಕಾಯಿ ಇಟ್ಟು ಏನೋ ಒಂದಿಷ್ಟು ಪ್ರಾರ್ಥನೆ ಮಾಡೋಣ ಮಳೆ ನಿಲ್ತದೆ ಅಂತ ಹೇಳಿದ್ದಕ್ಕೆ ಅವರೆಲ್ಲರೂ ಪರಿವಾರದೊಂದಿಗೆ ಕೂತು ವಿಶೇಷವಾಗಿ ಭಕ್ತಿ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿದಾಗ ಅದೇನೋ ತಳಿ ಹೊಡೆದು ಹೋದ ಹಾಗೆ ಬಂದು ಮಳೆ ನಿಂತು ಹೋಯಿತು ಆ ಮೂಲಕ ಮುಂದೆ ಬರಲಿಲ್ಲ ಹಿಂದೆ ಬಂದಿಲ್ಲ ಈ ರಾಘವೇಂದ್ರ ಸ್ವಾಮಿಗಳ ಈ ಉತ್ಸವವನ್ನೇನು ಪರಿಮಳಾಚಾರ್ಯರಲ್ಲಿ ನೆರವೇರಿಸಿದ್ದಾರೆ ಏನೋ ಅಳಿಲು ಸೇವೆಯಂತೆ ಭಕ್ತರು ಇದನ್ನು ಸೇವೆ ಸಲ್ಲಿಸಿದ್ದಾರೆ ಇದು ರಾಯರ ಮನಸ್ಸಿಗೆ ಬಂದಿದೆ ಅಂತನ್ನೋದನ್ನು ದೇವೇಂದ್ರ ಈ ಮೂಲಕವಾಗಿ ಸೂಚನೆ ಕೊಟ್ಟಿದ್ದಾನೋ ಅನ್ನುವಂತೆ ಹಾಗಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ನಾವು ಅನಂತ ಪ್ರಣಾಮಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸಬೇಕು ಈ ಕಾರ್ಯಕ್ರಮಕ್ಕೆ ದೂರದಿಂದ ಆಗಮಿಸಿ ಪರಮಪೂಜ್ಯ ಶ್ರೀಪಾದಂಗಳವರು ತಮ್ಮ ಅಧ್ಯಕ್ಷತೆಯ ಮೂಲಕ ಉತ್ತಮವಾದ ಪ್ರವಚನದ ಉಪದೇಶದ ಅಮೃತೋಪದೇಶದ ಮೂಲಕ ನಮ್ಮೆಲ್ಲರನ್ನ ಹರಸಿ ಅನುಗ್ರಹಿಸಿದ್ದಾರೆ ಅವರ ಹಿರಿಯ ಗುರುಗಳೊಂದು ಮಾತು ಹೇಳಿದ್ದುಂಟು ನಾವೆಲ್ಲ ವಿದ್ಯಾರ್ಥಿಗಳಿದ್ದಾಗ ಗಮನಿಸ್ತಾ ಇದ್ವಿ ನಾನು ನನ್ನ ಶಿಷ್ಯರಿಗೆ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಹೇಳೋದುಂಟು ಆದೇಶಗಳನ್ನು ಮಾಡೋದುಂಟು ಆದರೆ ವಿದ್ಯಾಧೀಶ ತೀರ್ಥರಿಗೆ ಮಾತ್ರ ನಾನು ಯಾವುದನ್ನೂ ಹೇಳಬೇಕಾಗಿಲ್ಲ ಅದು ಏನು ಮಾಡಬೇಕು ಅನ್ನೋದನ್ನು ಕಾಲಕಾಲಕ್ಕೆ ಮನಸ್ಸಿನ ಇಂಗಿತವನ್ನು ಅರಿತುಕೊಂಡು ತಾವೇ ಮಾಡ್ತಾ ಇದ್ರು ಅಂತ ಹಿರಿಯ ವಿದ್ಯಾಮಾನ ತೀರ್ಥ ಶ್ರೀಪಾದಂಗಳವರು ತಮ್ಮ ಶಿಷ್ಯನ ಬಗ್ಗೆ ಬಿಚ್ಚು ಮಾತಿನಿಂದ ಆಡಿದಂತಹ ಒಂದು ಆಶೀರ್ವಾದದ ನುಡಿಗಳು ಅಂತಹ ಶ್ರೀಪಾದಂಗಳವರು ಸದಾ ಹಸನ್ಮುಖಿಗಳಾಗಿ ನಮ್ಮೊಡನೆ ಇದ್ದು ನಮ್ಮನ್ನು ಅನುಗ್ರಹಿಸಿದ್ದಕ್ಕಾಗಿ ಪರಮಪೂಜ್ಯ ಶ್ರೀಪಾದಂಗಳವರನ್ನು
ಅದಕ್ಕೂ ಮೊದಲು ಮೊದಲನೇ ದಿನದ ಉದ್ಘಾಟನೆಯನ್ನು ನಡೆಸಿಕೊಟ್ಟ ಪರಮ ಪೂಜ್ಯರಾದ ಪೇಜಾವರ ಶ್ರೀಪಾದಂಗಳವರನ್ನ ಅನಂತ ಪ್ರಣಾಮ ಪೂರ್ವಕವಾಗಿ ಶ್ರೀಪಾದಂಗಳವರನ್ನ ಅನಂತ ಪ್ರಣಾಮ ಪೂರ್ವಕ ಕೃತಜ್ಞತೆಗಳೊಂದಿಗೆ ಪ್ರಾರ್ಥಿಸ್ತಾ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲ ವಿದ್ವಾಂಸರನ್ನ ಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ಇಲ್ಲಿ ನಡೆಸೋದಕ್ಕಾಗಿ ನಮಗೆ ಒಂದು ಆದೇಶವನ್ನು ಕೊಟ್ಟು ಉತ್ಸಾಹವನ್ನು ತುಂಬಿ ಏನೇ ನಮ್ಮಿಂದ ಲೋಪದೋಷಗಳು ಅಡಿಗೆ ಒಳಗಿರಬಹುದು ವ್ಯವಸ್ಥೆ ಒಳಗಿರಬಹುದು ಮತ್ತೊಂದರೊಳಗಿರಬಹುದು ಎಲ್ಲವನ್ನೂ ತಾಯಿ ಹೊಟ್ಟೆಯ ಒಳಗೆ ಮಕ್ಕಳ ತಪ್ಪನ್ನು ನುಂಗಿಕೊಳ್ಳುವಂತೆ ಎಲ್ಲವನ್ನು ನುಂಗಿಕೊಂಡು ನಮ್ಮ ಅರ್ಚಕ ಪರಿವಳಾಚಾರ್ಯರು ಅವರ ಇಡೀ ಪರಿವಾರದವರು ನಮಗೆ ಈ ಕಾರ್ಯಕ್ರಮ ಯಶಸ್ಸಾಗುವಂತೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅವರೆಲ್ಲರಿಗೂ ನಾವು ವಿಶೇಷವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ ಅದರಂತೆ ಈ ಕಾರ್ಯಕ್ರಮದಲ್ಲಿ ಅಡಿಗೆ ವಿಭಾಗದವರು ಸ್ವಯಂ ಸೇವಕರು ಸ್ಟೋರ್ ಕೀಪರ್ ಆಗಿ ಹೀಗೆ ಬೇರೆ ಬೇರೆ ರೀತಿಯಿಂದ ಸೇವೆಯನ್ನು ಜೊತೆಯಲ್ಲಿ ವಿಶೇಷವಾಗಿ ಈ ನಿಧಿ ಸಂಗ್ರಹದ ವಿಷಯದಲ್ಲಿ ಈಗಾಗಲೇ ನಾನು ಎಲ್ಲರ ಹೆಸರನ್ನು ಸೂಚನೆ ಮಾಡಿದೆ ನಮ್ಮ ಡಾಕ್ಟರ್ ಮಾಸೂರ್ಕರ್ ಅವರು ಮತ್ತು ಎಸ್ ಕೆ ಕುಲಕರ್ಣಿಯವರು ಮುಂತಾದವರೆಲ್ಲ ಈ ನಿಧಿ ಸಂಗ್ರಹದಲ್ಲಿ ಅವರೂ ಸಹ ಸುಮಾರು 300,000 ಈ ಒಂದು ನಿಧಿ ಸಂಗ್ರಹವನ್ನು ಮಾಡಿಕೊಟ್ಟಿರ್ತಕ್ಕಂಥವರು ಅದೇ ರೀತಿಯಲ್ಲಿ ಇನ್ನುಳಿದ ವಿಭಾಗದ ಬೇರೆ ಬೇರೆ ಕಾರ್ಯಕರ್ತರು ಹಿರಿಯರು ಇದಕ್ಕಾಗಿ ತಮ್ಮ ತಮ್ಮ ಸಮಯವನ್ನು ಮುಡುಪಿಟ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮ್ಮ ಊರಿನ ಎಲ್ಲ ವಿದ್ವಾಂಸರು ಎಲ್ಲ ಪುರೋಹಿತರು ಅದೇ ರೀತಿಯಲ್ಲಿ ಎಲ್ಲಕ್ಕಿಂತಲೂ ಮುಖ್ಯ ನೀವೆಲ್ಲ ಜನ ಇದು ದಾನ ಮಾತ್ರ ಅಲ್ಲ ಸೇವೆ ಮಾತ್ರ ಅಲ್ಲ ಈ ಎಲ್ಲ ನೀವೆಲ್ಲ ಬಂದು 10 ಆಗಲಿ 11 ಆಗಲಿ 12 ಆಗಲಿ ಏನೇ ಆದರೂ ಕೂತು ಮಾಡಿದ್ದು ಕೇಳಿದ್ದೀರಿ ಪಾಲ್ಗೊಂಡಿದ್ದೀರಿ ಸಂತೋಷಪಟ್ಟಿದ್ದೀರಿ ನಿಮ್ಮೆಲ್ಲರಿಗೂ ನಗ್ನ ಕ್ಷಪಣಕೇ ದೇಶ ರಜಕ ಕಿಂಕರಿಷ್ಯತೆ ಅನ್ನುವಂತೆ ಜೈನ ಸನ್ಯಾಸಿಗಳು ದಿಗಂಬರ ಸನ್ಯಾಸಿಗಳು ಅವರು ವಾಸ ಮಾಡೋ ಜಾಗದಲ್ಲಿ ರಜಕನಿಗೆ ಲಾಂಡ್ರಿ ಇಟ್ಟವನಿಗೆ ಏನು ಕೆಲಸ ಇರ್ತದೆ ಅನ್ನೋ ಹಾಗೆ ಇಲ್ಲಿ ಸಂಪೂರ್ಣ ನಿರ್ಜನ ಆಯಿತು ಅಂತಂದರೆ ಇಲ್ಲೇನು ಕಾರ್ಯಕ್ರಮ ನಡೆಸಲಿಕ್ಕೆ ಸಾಧ್ಯ ಆದ್ದರಿಂದ ಮುಖ್ಯವಾಗಿ ನೀವೆಲ್ಲರೂ ಇದೊಂದು ರೆಕಾರ್ಡು ನಮ್ಮ ಅರ್ಚಕ ಪರಮಳಾಚಾರ್ಯ ಹೇಳ್ತಿರ್ತಾರೆ ನಾವು ಬೇರೆ ಯಾವ ಊರಿನಲ್ಲೂ 8-9 ಪರಮಾವಧಿ 10 ಗಂಟೆ ದಾಟ್ತು ಅಂದರೆ ಜನ ನಾವು ನೊಣ ಹುಡುಕಿದಂಗೆ ಹುಡುಕಬೇಕಷ್ಟೇನೆ ಬಾಗಲಕೋಟೆಯಲ್ಲಿ 12 ಒಂದೇನು ಜನ ಕೂಡ್ತಾರೆ ಅಂತಂದರೆ ಇದು ಭಾರಿ ಆಶ್ಚರ್ಯ ಆದರೆ ಇದರ ಹಿಂದೆ ನಾವು ಸ್ಮರಣೆ ಮಾಡುವಂಥದ್ದು ಪರಮಪೂಜ್ಯರಾದ ಸತ್ಯ ಪ್ರಮೋದ ತೀರ್ಥರು ಮತ್ತು ಸತ್ಯಾತ್ಮ ತೀರ್ಥರು ಅವರೆಲ್ಲ ಇಲ್ಲಿ ಸಭೆಗಳನ್ನು ನಡೆಸಿದಾಗ ಅಂಥದ್ದೊಂದು ಛಾಪನ್ನು ಹಾಕಿ ಈ ರೀತಿ ಒಂದು ಯಾವುದೇ ಗುರುಗಳ ಸೇವೆ ಒಂದು ಪ್ರವಚನ ಏನೇ ನಡೆದರೂ ಕೂಡ ಮಧ್ಯೆ ಎದ್ದೋಗಬಾರದು ಅನ್ನುವಂತಹ ದೀಕ್ಷೆಯನ್ನು ಮೂಡಿಸಿದವರು ಆ ಗುರುಗಳು ಅದನ್ನು ಅಕ್ಷರಶಃ ನಮ್ಮ ಊರಿನ ಎಲ್ಲ ಜನತೆ ಪರಿಪಾಲನೆ ಮಾಡಿಕೊಂಡು ಬಂದಿದ್ದೀರಿ ಹಾಗಾಗಿ ಪಾಲ್ಗೊಂಡ ನಿಮ್ಮೆಲ್ಲರನ್ನೂ ಈ ನಿಧಿ ಸಂಗ್ರಹದ ವಿಭಾಗದಲ್ಲಿ ಮಾತ್ರ ಅಲ್ಲ ನಮ್ಮ ಶಶಿ ದೇಶಪಾಂಡೆಯವರು ಆಚಾರ್ಯರೇ ಹೇಳಿದಂತೆ ಅವರು ಬಂದಾಗಲೆಲ್ಲ ಅವರನ್ನು ಮನೆಯಲ್ಲಿ ವ್ಯವಸ್ಥೆ ಮಾಡೋದರ ಜೊತೆಗೆ ಎಲ್ಲೇ ಏನೇ ಕಾರ್ಯಗಳಿದ್ದರೆ ತಮ್ಮ ವಾಹನದ ಸೌಕರ್ಯವನ್ನು ಮಾಡಿಕೊಟ್ಟು ನಿಧಿ ಸಂಗ್ರಹದಲ್ಲೂ ಕೂಡ ಅನೇಕ ರೀತಿಯಿಂದ ಸೇವೆಯನ್ನು ಸಲ್ಲಿಸಿದ್ದಾರೆ ಅವರೆಲ್ಲರಿಗೂ ಪತ್ರಿಕಾ ಬಳಗದವರಿಗೂ ಆರಕ್ಷಕ ಬಳಗದವರಿಗೂ ಅದರಂತೆ ಈ KPTCL ಬಳಗದವರಿಗೂ ಎಲ್ಲರಿಗೂ ಕೂಡ ಶ್ರೀಪಾದಂಗಳವರು ಅನುಗ್ರಹ ಸಂದೇಶ ನೀಡಬೇಕು ಅಂತ ಪ್ರಾರ್ಥಿಸ್ತೆ ಮೋಸ್ಟ್ ರೆಸ್ಪೆಕ್ಟೆಡ್ ರಿವ್ಯೂ ಸ್ವಾಮೀಜಿ ಗ್ರೇಟ್ ಪಂಡಿತ್ ಸ್ಕಾಲರ್ಸ್ ವಿದ್ವಾನ್ಸ್ ಆಚಾರ್ಯಸ್ ಎಲೈಟ್ ಆಫ್ ಬಾಗಲಕೋಟೆ ಟೌನ್ ಲೇಡೀಸ್ ಅಂಡ್ ಜೆಂಟಲ್ಮನ್ boys and girls, I have been attending this association meeting for the past 10 to 15 years, almost without any break. And I find this time a very special prominence, a special significance seems to be attached to this function because of the nature, quality, characteristics and great human qualities of the people of Bagalkot town. I am not exaggerating, I need not receive or expect any compliment, but still, as a common man, if I, on this occasion, I don't express a sense of gratitude and thankfulness on behalf of the all common people like me, I will be sinning against me. And so, I requested Sri Parimalacharya to give me at least 5 minutes time so that I can express my deep sense of gratitude and thankfulness to all the organizers here and to the two committees and all the other people involved in this great task. This is because of the great presence,
continuous, devoted, unfailing, and always sincere presence of the Swamiji, whose ever smiling face, whose deep scholarship of the Madhva Siddhanta, along with so many other philosophies of knowledge, and his particular way, even when speaking, the smile won't fail him. Even when he speaks, or the smile is always there, adding to the beauty, adding to the quality, adding to the greatness of his speech. Such a marvelous speaker, such a marvelous sannyasi, such a young age, how handsome he looks, but at the same time, how far away he is from the world. What a wonderful quality it is. And I always think in my lonely moments of this great personality, because of whose presence here this occasion has been so very successful. And I have congratulated you all, the gentry of Bagalkot. I will cherish this memory. I am from Guntakal. I am a retired Hindi Independent Railway School, Goa English Medium Guntakal. I have been associate Paramacharya for the past 15 years. Wherever possible, I am now past 84. But still, that urge is there in me to attend this function every year. My wife and people dissuade me. Yelli hogi saithiri nivu. Ee 84 varsha aitallo nimage. Innu yen saithiri alli illi hogi. Antare aadaru kuda I don't care. Naal velige prayana antandre. ಈಗ ಬೆಳಗ್ಗೆ ತಲೆನೋವು ವಾಂತೋ ಬೇದೋ ಬಂದರೆ ನಿಂತೋತಾನೆ ಹೊತ್ತು ಅನ್ಲೆಸ್ ದಟ್ ಹ್ಯಾಪನ್ಸ್ ಐ ವಾಂಟ್ ಫೇಲ್ ಟು ಅಟೆಂಡ್ ಐ ಹ್ಯಾವ್ ಬೀನ್ ಟೆಲಿಂಗ್ ಮೈ ಪೀಪಲ್ ಅಂಡ್ ಗೌಡ್ ರಾಘವೇಂದ್ರ ಹ್ಯಾಸ್ ಬೀನ್ ಪ್ಲೀಸ್ಡ್ ವಿತ್ ಮೀ ಅಂಡ್ ಮೈ ಐ ಆಮ್ ವೆರಿ ಸ್ಮಾಲ್ ಮ್ಯಾನ್ ಮೈ ಡಿಸೈರ್ಸ್ ಆರ್ ವೆರಿ ಸ್ಮಾಲ್ ಅಂಡ್ ರಾಘವೇಂದ್ರ ಸ್ವಾಮಿ ಹ್ಯಾಸ್ ಬೀನ್ ಮೀಟಿಂಗ್ ಆಲ್ ಮೈ ಸ್ಮಾಲ್ ಡಿಸೈರ್ ವಿತ್ ಫುಲ್ ಬೆನಿವಲೆನ್ಸ್ ವಿತ್ ಫುಲ್ ಆಶೀರ್ವಾದ ಐ ವೆನೆವರ್ ಐ ಗೋ ಟು ಮಂತ್ರಾಲಯನ್ ಫ್ರಮ್ ಮೇಲ್ ಟು ಮೇಲ್ ಐ ಎಕ್ಸ್ಪೆಕ್ಟ್ ಒನ್ ಸ್ಪೂನ್ ಆಫ್ ಪಂಚಾಮೃತಮ್ ಒನ್ ಡೇ One day it so happened that I could not get even the transport of Panchamrutam. I was thinking and came to the tap in order to wash my hand and get into the dining hall. You must all believe me, ladies and gentlemen, I am not lying, I am not exaggerating. A middle-aged widow, about 35 or 40 years, ಬಂದು ಹತ್ತಿರ ಹತ್ತಿರಿ ಅರ್ಧ ತಂಬಿಗೆ ಪಂಚಾಮೃತ ಚೆಲ್ಲೋದಕ್ಕೆ ರೆಡಿ ಆಗಿದ್ದಾರೆ. ಆಕೆ ಸೇವ್ ಮಾಡಿಸಿದ್ದಾರೆ, ದಂಡ ಕೊಟ್ಟಿದ್ದಾರೆ, ಇಷ್ಟು ಕುಡಿದಿದ್ದಾರೆ. ಅವ್ರು ಶಿ ಹ್ಯಾಸ್ ಗಿವನ್ ಟು ಸಮ್ ಪೀಪಲ್ ಆಲ್ಸೋ. ಶಿ ಹ್ಯಾಡ್ ಟು ಕ್ಲೀನ್ ದಿ ವೆಸ್ಟಲ್ ಅಂಡ್ ಗೆಟ್ ಇನ್ ದ ಡೈನಿಂಗ್ ಹಾಲ್. ಶಿ ವಾಸ್ ರೆಡಿ ಟು ಥ್ರೋ ದಟ್ ಪಂಚಾಮೃತಮ್. ಇಮ್ಯಾಜಿನ್ ಮೈ ಜಾಯ್. ಅಮ್ಮ ಯಾತಕ್ಕೆ ಬಿಸಾಡ್ತೀರಿ, ನಾ ಇದಕ್ಕೋಸ್ಕರ ಒದ್ದಾಡ್ತಾ ಇದ್ದೇನು, ಕೊಟ್ಟರೆ ಅಮ್ಮ ಅಂತೇಳಿ ಐ ಟುಕ್ ಎ ಲಾಟ್ ಆಫ್ ಪಂಚಾಮೃತ ಮಂತ್ರಾಂಕ. ರಾಘವೇಂದ್ರ ಸ್ವಾಮಿ, ಗಾಡ್ ಮಸ್ಟ್ ಬಿ ಸೀನ್ in the greatness of small things, not in the smallness of great things. Small things are very important. I don't ask for any, but I wanted a spoon of panchamritam. God gave me it. Raghavendra gave me. There are hundreds of examples of this Raghavendra's graciousness in everybody's life, and it is a good fortune that Raghavendra Swami is blessing us. Sorry I'm taking much time. Please excuse. Pavan Dhule Hago Shripati Pachapur. ಬೇರೆ ಬೇರೆ ದೂರದ ಊರಿನಿಂದ ಆಗಮಿಸಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಅವರಿಬ್ಬರೂ ಕೂಡ ಶ್ರೀಗಳವರಿಂದ ಫಲಮಂತ್ರಾಕ್ಷತೆ ಸ್ವೀಕರಿಸಬೇಕು. ಕೃತಜ್ಞತೆ ಸಮರ್ಪಣೆಯಲ್ಲಿ ಈ ಬಾಲಾಜಿ ಮಂದಿರ ಹಾಗೂ ಗೌರಿಶಂಕರದ ಈ ಎಲ್ಲ ವಿಶ್ವಸ್ತ ಮಂಡಳಿಯವರಿಗೂ ನಾವು ಕೃತಜ್ಞತೆಯನ್ನು ಸಮರ್ಪಿಸ್ತಾ ಇದ್ದೀವಿ.